Now, we will take one more question with respect to the same thing. Here, if A dash equals, A dash equals 3, 4 minus 1, 2, 0, 1, 0, 1, and B equals, B equals minus 1, 2, 1, minus 1, 2, 1, 1, 2, 3. 1, 2, 3. Then verify that. Same thing. Then verify that. A plus B, O dash is equal to. A dash plus B dash. This is first one. Second one. A minus B, O dash is equal to A dash minus B. A plus B, O dash is equal to A dash plus B dash. A minus B, O dash is equal to A dash minus B dash. Now, we will take first one. Here, A plus B, O dash is equal to A dash plus B dash. Now, I take A plus B, O dash. A plus B, O dash. Before that, we will take that A plus B. A plus B. Here, A plus B. So, now listen to me. Here, they provide A dash actually. But here, we want A. We know that A dash, A dash. A dash. Transpose. Here, again, we are going to do this. Transpose of A dash. Transpose of A dash, that is equal to A. We know that A dash, O dash is equal to A. A dash, O dash is equal to A. Therefore, I will do that. A dash, O dash. How to do that? A dash, O dash. Just we have to change the rows into columns. That is 3, 4. Now here, minus 1, 2, 0, 1. Okay? Rows na column aage ye change banayenge na. Plus B as usual. 1, 2, 1. 1, 2, 3. 1, 2, 3. Now, it is equal to 3 minus 1, 2, minus 1 plus 2, plus 1, 0 plus 1, 1, 4 plus 1, 5, 2 plus 2, 4, 1 plus 3, 4. This is A plus B whole dash. Now, I take A dash plus B dash. We know that A dash, that is given 3, 4, minus 1, 2, 0, 1, plus B dash, here they given B, we'll change that 1, 2, 1, 1, 2, 3, 1, 2, 3. Here, this is A plus B, then A plus B whole dash is equal to 2, 1, 1, 5, 4, 4. We'll change that row column. Now here, add this 3 plus minus 1, 3 minus 1, 2, 4 plus 1, 5, minus 1 plus 2, plus 1, 2 plus 2, 4, 0 plus 1, 1, 1 plus 3, 4. This is A plus B, 4 dash. Therefore, A plus B, 4 dash is equal to A dash plus B. A dash plus B, this way. Now I take second one. A minus B, 4 dash is equal to A dash minus B dash. A dash minus B dash. Now, I will take A minus B whole dash first. A minus B whole dash. For A minus B whole dash, before we are finding,
before we are going to find that A minus B whole dash, first should find that A minus B. A minus B. Now I will take that A minus B here. First I write A 3, 4, minus 1, 2, 0, 1, minus B, it is given, minus 1, 2, 1, 1, 2, 3, here, 3, minus of minus plus, 3 plus 1, 4, minus 1, minus 2, minus 3, 0 minus 1, minus 1, 4 minus 1, 3, 2 minus 2, 0, 1 minus 3, minus 2. This is A minus B. Now, I take A minus B whole dash. Here, this will change as 4 minus 3, minus 1, 3, 0, minus 2. This is A minus B whole dash. A minus B whole dash. Now, I will take A dash minus B. A dash, it is given. 3, 4. 3, 4. Minus 1, 2. 0, 1. 0, 1. Minus. B dash. Just we have to change this. As B into B dash. Minus 1, 2, 1. Minus 1, 2, 1. 1, 2, 3. 1, 2, 3. 1, 2, 3. Now, take this. 3 minus half minus plus 3 plus 1, 4. Here, 4 minus 1, 3. Minus 1 minus 2, minus 3. 2 minus 2, 0. 0 minus 1, minus 1. 1 minus 3, minus 3. Same, these two matrix are, say that 4, 3, 3, minus 3, 0, minus 1, minus 2. Therefore, A minus B, 4 dash is equal to A dash minus B. A minus B, 4 dash is equal to A dash minus B. This is the thing. So here, so totally, the property A plus B, 4 dash is equal to A dash plus B dash. And one more property, A minus B, 4 dash, it is equal to A dash minus B. Okay, so but the only the thing in previous, compared to the previous question, here they provide A dash actually, A dash. You don't change to that A dash. If you want to take that as A, just you have to change the rows and column, I mean the transpose of A dash whole dash, that is equal to A, that's it. Okay, hagagadre nodi, mark maadi addition or subtraction on the last class in the maadkondidivi, types of matrices, ondu kondu link maadi, gotagde irudu underline. ಏನೇನು ಕಷ್ಟ ಇಲ್ಲ, ಆರಾಮಾಗಿ ವರ್ಕ್ ಮಾಡಿ, ಕೂಲಾಗಿ ವರ್ಕ್ ಮಾಡಿ, ಏನು ಕಷ್ಟ ಇಲ್ಲ. ಎಂಟೈರ್ ಸೆಕೆಂಡ್ ಪಿ ಯು ಎಂಟೈರ್ 13 ಚಾಪ್ಟರ್ಸು ಹೀಗೆ ಇದೆ, ಹೀಗೆ ಬರ್ತದೆ. ಇಷ್ಟೇ ಈಸಿಯಾಗಿ ಎಲ್ಲವನ್ನು ಕಲಿಬೋದು. 100 out of 100 ಈಸಿಯಾಗಿ 100 ತಗೋಬೋದು. ಒಳ್ಳೆ ಆಪರ್ಚುನಿಟಿ ನೀವು ಸೆಕೆಂಡ್ ಪಿ ಯುನಲ್ಲಿ ಮ್ಯಾಥ್ಸಲ್ಲಿ 100 out of 100 ತೊಗೊಂಡ್ರಿ ಅಂತಂದರೆ ನಿಮ್ಮ ಲೈಫ್ ಲಾಂಗ್ ಒಂದು ರೆಕಾರ್ಡ್ ಅದು, ನಿಮ್ಮ ಲೈಫ್ನಲ್ಲೇ ಅದೊಂದು ರೆಕಾರ್ಡ್ ಅದು. ಈಸಿಯಾಗಿ ತಗೋಬೋದು, ಒಂದು ಆಪರ್ಚುನಿಟಿ, ಒಂದು ಒಳ್ಳೆ ಆಪರ್ಚುನಿಟಿ. ಅದನ್ನು ಏನಾದರೂ ಮಾಡಿ ಎನ್ಕ್ಯಾಶ್ ಮಾಡ್ಕೊಳ್ಳಿ. ಎ ಈಕ್ವಲ್ಸ್ 1 - 4 3 1 - 4 3 B equals minus 1 2 1 2 1. Prove that A B holds that whole dash. Verify A B whole dash is equal to B dash into A. A B whole dash. One of the important question. ಇದು ನಿಮಗೆ 5 marks ಕೇಳುವ ಕ್ವಶನ್. ಮಲ್ಟಿಪ್ಲಿಕೇಶನ್. ನಾವು ಹಿಯರ್ ಎ ಬಿ ಹೋಲ್ ಡ್ಯಾಶ್ ಮೀನ್ಸ್ ಎ ಇಂಟು ಬಿ, ಎ ಇಂಟು ಬಿ, ವಿ ಆರ್ ಗೋಯಿಂಗ್ ಟು ಡೂ ದಟ್ ಎ ಇಂಟು ಬಿ, ಸೊ ದಟ್ ಎ ಇಂಟು ಬಿ. ನಾವು ಐ ಟೇಕ್ ದಿಸ್
First I will take that AB whole dash. Before we are going to find this, first should find that AB find out mana first. AB nodiga AB and other than work with it first. 1 minus 4 3 minus 1 2 1. Don't confuse. ನಾನು ಆಗಲೇ ಹೇಳಿದ್ದೆ ನಿಮಗೆ ರೋ ಕಾಲಮ್ ರೋ ಕಾಲಮ್ ರೋ ಕಾಲಮ್ ಫಸ್ಟ್ ಈಗ ಇದನ್ನ ಬರ್ಕೋತೀನಿ ನೋಡಿ ಹೇಗೆ ಫಸ್ಟ್ ರೋ ಎಷ್ಟು ರೋನ ಎಷ್ಟು ಟೈಮ್ ಬರೀಬೇಕು ತ್ರೀ ಟೈಮ್ಸ್ ಬರೀಬೇಕು ನೋಡಿ ಇಲ್ಲಿ ತ್ರೀ ಕಾಲಮ್ಸ್ ಐತಲ್ಲ ಒನ್ ಇಂಟು ಪ್ಲಸ್ ಒನ್ ಇಂಟು ಪ್ಲಸ್ ಒನ್ ಇಂಟು ನೋಡಿ ತ್ರೀ ಟೈಮ್ಸ್ ಬರೀಬೇಕು ತ್ರೀ ಟೈಮ್ಸ್ ಬರೀಬೇಕು ಸರಿ ಫಸ್ಟ್ one into next one into next one into three times per copy three columns again minus four into minus four into minus four into next to three into three into three into okay now first column today minus 1, minus 1, minus 1. 2, 2, 2. 1, 1, 1. Column. Now here, finish. Plus into minus minus. 1, 1 is a 1. 1, 2 is a 2. 1, 1 is a 1. Minus into minus plus. 4, 1 is a 4. Minus into plus minus. 4, 2 is a 8. Plus into minus minus. 4, 1 is a 4. So here minus 3. 3 2 is a 6, 3 1 is a 3, this is a AB. Now I am going to take that AB whole dash, AB whole dash. I will change that rows into column, minus 1 2 1, minus 1 2 1, 4 8 minus 4, minus 3 6 3, this is AB whole dash, AB whole dash. Now I take right hand side, B dash into A dash. First I take that B dash, row column, minus, minus 1, 2, 1. Then A dash here, 1 minus 4, A dash, 1 minus 4, 3, A dash. Now here, the same thing here. First row, first column, first row, like that. So there are three columns. I have to write that three times. First row na three times very good. Note it. Minus one into minus one into minus one into second row. Two into two into two into next one into 1 into 1 into. So here first column 1 1 1 minus 4 minus 4 minus 4 3 3 3 into. Now I write here minus plus into minus minus 1 minus into minus plus 4 plus into minus minus 3 now 2 ones are 2 plus into minus minus 8 2 threes are 6, 1 1s are 1, minus 4, 3 1s are 3. That's all. Now observe it here. B dash into A dash. Here AB 4 dash is minus 1, 4, minus 3, 2, 8, 2, 8 here actually, minus 8, this minus 8. Minus 8, 2 minus 8, 6. 1 minus 4, 3. Therefore, AB whole dash is equal to B dash into A dash. This is one of the very important question. So if now nenne now okay. Kalda class alli answer madidvala A cube minus 3A aa tarad question 5 marks question important anta helidda. In case enadru aa question enadru nimge exam alli kodlilla andre idu chances iruttade 5 marks ki kodu chances iruttade multiplication illi confusion padade.
here. So there are three rows, one column. Here, one row, three column. अदर multiply मारो आ गए गए. Row column, row column, row column. ये लोग change आ गए. Okay? आगे ना answer. So in this answer on him again, le gotiru telling him again. So you want the question on him put it in again. Adana, one could a note part for him, he question now same method only, prove on him. If A equals 0, 1, 2, 0, 1, 2, and B, B equals 1, 5, 7. 157. Verify that. Verify that AB whole dash is equal to B dash into. Okay. Same method. Second is actually minus will lie. Rama answer. First to AB the whole dash. AB whole dash. Your last question in aim till for it. ಅದೇ ಟೈಪ್ ಅಲ್ಲಿ ಆನ್ಸರ್ ಮಾಡಿ ಗೊತ್ತಾಗುತ್ತೆ ನಿಮಗೆ ನೋಡಿ ಇಲ್ಲಿ ಎ ಬಿ ಹೋಲ್ ಡ್ಯಾಶ್ ಬಿ ಡ್ಯಾಶ್ ಇಲ್ಲಿ ವೆರಿಫೈ ಆಗಬೇಕು ವೆರಿಫೈ ಆಗಲಿಲ್ಲ ನಿಮಗೆ ಕರೆಕ್ಟ್ ಆಗೋದು ಮ್ಯಾಟ್ರಿಕ್ಸ್ ಬರಲಿಲ್ಲ ಅಂತ ಅಂದರೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡಿರ್ತೀರಿ ಅದನ್ನು ಸರಿ ಮಾಡ್ಕೊಳ್ಳಿ ಓಕೆ ತುಂಬ ಈಸಿಯಾಗಿ ಮಾಡ್ಬೋದು ಮಲ್ಟಿಪ್ಲಿಕೇಶನ್ ಮಾಡೋದು ಕ್ವಶನ್ನು ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಈ ಕ್ವಶನ್ ಒಂದು ಆನ್ಸರ್ ಮಾಡಿ ನಾವು Next question, if A equals cos alpha sin alpha minus sin alpha cos alpha, then verify that A dash A equals 5. Verify A dash A equals I. I ಅಂದ್ರೆ ಗೊತ್ತು ನಮಗೆ I ಅಂತ ಅಂದ್ರೆ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಐಡೆಂಟಿಟಿ ಮ್ಯಾಟ್ರಿಕ್ಸ್ ನಲ್ಲಿ 2 ಕ್ರಾಸ್ 2 ನೂ ತಗೋಬಹುದು 3 ಕ್ರಾಸ್ 3 ನೂ ತಗೋಬಹುದು ಬಟ್ ಇಲ್ಲಿ ಅವರು ಮ್ಯಾಟ್ರಿಕ್ಸ್ ನಲ್ಲಿ ಏನು ಆರ್ಡರ್ ಕೊಟ್ಟಿರ್ತಾರೋ ಆ ಆರ್ಡರ್ ನಲ್ಲಿ ಐಡೆಂಟಿಟಿ ಮ್ಯಾಟ್ರಿಕ್ಸ್ ತಗೋಬಹುದು ನಾವು ಪ್ರೀವಿಯಸ್ ಕ್ಲಾಸ್ ನಲ್ಲಿ ನಾವು ಐಡೆಂಟಿಟಿ ಮ್ಯಾಟ್ರಿಕ್ಸ್ 3 ಕ್ರಾಸ್ 3 ತಗೋತಾ ಇದ್ದೀವಿ ಎಲ್ಲೋ ಒಂದು ಕಡೆ ಶೋ ದಟ್ ಅಂತ ಹೇಳಿದಾಗ 27i 30i ಅಂತ ಬಂದಾಗ ಅದನ್ನ 3 ಕ್ರಾಸ್ 3 ಐಡೆಂಟಿಟಿ ಮ್ಯಾಟ್ರಿಕ್ಸ್ ಬರೆದು 27 ನಲ್ಲಿ 30 ನಲ್ಲಿ ಮಲ್ಟಿಪ್ಲೈ ಮಾಡ್ತಾ ಇದ್ದೀವಿ ಹಾಗೆ ಅದನ್ನ ತಗೋ ಓಕೆ ನೌ ಫಸ್ಟ್ ಐ ಟೇಕ್ ದಿಸ್ ಎ ಡ್ಯಾಶ್ ಯು ಐ ಟೇಕ್ ದಿಸ್ ಎ ಡ್ಯಾಶ್ cos alpha sin alpha ಸಾರಿ ಎ ಡ್ಯಾಶ್ ಐ ಟೇಕ್ ರೋ ಇಂಟು ಕಾಲಮ್ cos alpha sin alpha minus sin alpha cos alpha okay this one into a cos alpha sin alpha minus sin alpha cos alpha okay finish The same procedure I will follow that. First row na two columns irodrinda two times work aagutte. Nodi idu cos alpha into minus sin alpha into first time. Next inno sala cos alpha into minus sin alpha into finish. ಹಾಗೇನೆ ಸೆಕೆಂಡ್ ರೋ ತಗೋತೀನಿ ನೋಡಿ ಸೈನ್ ಆಲ್ಫಾ ಇಂಟು ಪ್ಲಸ್ ಕಾಸ್ ಆಲ್ಫಾ ಇಂಟು ಪುನಃ ಇನ್ನೊಂದು ರೌಂಡು ಸೈನ್ ಆಲ್ಫಾ ಇಂಟು ಪ್ಲಸ್ ಕಾಸ್ ಆಲ್ಫಾ
into. Into. Now I write this. First column I can write. First column cos alpha cos alpha. Cos alpha, cos alpha. Next one, minus sin alpha, minus sin alpha. Next one, here, sin alpha, cos alpha, cos alpha, cos alpha, cos alpha. What do you get? First column, cos alpha, sin alpha, cos alpha, cos alpha. Next one. Now, let me take this multiplication. Cos alpha into cos alpha. Cos square alpha. Minus into minus. Plus. Sin square alpha. Here. Cos alpha sin alpha. Cos alpha sin alpha. Plus into minus minus. Cos alpha sin alpha. ನೋಡಿ ಸೈನ್ ಆಲ್ಫಾ ಕಾಸ್ ಆಲ್ಫಾ ಅನ್ನೋದನ್ನ ಉಲ್ಟಾ ಬರ್ಕೊಂಡಿದೆ. ಕಾಸ್ ಆಲ್ಫಾ ಸೈನ್ ಆಲ್ಫಾ ಬರ್ಕೊಬರ್ತೀವಿ. ಕಾಸ್ ಸ್ಕ್ವೇರ್ ಕಾಸ್ ಆಲ್ಫಾ ಸೈನ್ ಆಲ್ಫಾ ಪ್ಲಸ್ ಇಂಟು ಮೈನಸ್ ಮೈನಸ್ ಕಾಸ್ ಆಲ್ಫಾ ಸೈನ್ ಆಲ್ಫಾ. ಹಿಯರ್ ಸೈನ್ ಸ್ಕ್ವೇರ್ ಆಲ್ಫಾ ಪ್ಲಸ್ ಕಾಸ್ ಸ್ಕ್ವೇರ್ ಆಲ್ಫಾ equals. Now note, according to identity, cos square theta plus sin square theta 1, cos square alpha sin square alpha 1. Ili cos alpha sin alpha minus cos alpha sin alpha cancel aguthe 0 baruthe. This is the cos cancel 0. Then sin alpha sin square theta plus cos square theta is equal to 1. This is equal to, that is a dash a equals I. A dash a equals I. One of the important note, he confusion but I get. First row note, first row, cos alpha, amale minus sin alpha, cos alpha first column, idru jate li multiply mari. Otherwise, cos alpha minus sin alpha, other bracket al barthu do, maamuli, nanu, heli nanu. Same day type al innond question aithe, aa question evo answer made. If A equals sin alpha cos alpha minus cos alpha sin alpha. Sin alpha. Then verify that a dash. A equals I. Same procedure na follow made answer made. Show that the matrix A equals 1, minus 1, 5, minus 1, 2, 1, 5, 1, 3, 5, 1, 3, 5, 1, 3, is a symmetric matrix, is a symmetric matrix. ಇಸ್ ಅ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ನೋಡಿ ಈಗನ್ನ ಈ ಮ್ಯಾಟ್ರಿಕ್ಸ್ನ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ಪ್ರೂವ್ ಮಾಡಿ ಶೋ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ನಾವು ಇಟ್ ಈಸ್ ಗಿವನ್, ತುಂಬ ಸಿಂಪಲ್ ಇದು. ನೋಡಿ ಈಗ ನಾವು ಐ ವಿಲ್ ಟೇಕ್ ದಟ್ ಆಸ್ ಎ ಡ್ಯಾಶ್. ಎ ಡ್ಯಾಶ್ ತಗೊಳ್ಳೋಣ. ಫಸ್ಟ್ ರೋ ಕಾಲಮ್ ಬರೀ 1,
minus 1, 5. Second row, minus 1, 2, 1. Third row, 5, 1, 3. Now, we write A, A dash, L, O. A, therefore, A, A equals A dash. Therefore, A is A symmetric matrix. Symmetric matrix. Okay? This rule is if A equals A dash, then A is a symmetric matrix. Okay. Next time, one more question. Skew symmetric matrix minus A dash. Show that A equals 0, 1, minus 1, minus 1, 0, 1, 1, minus 1, 0. Is a skew symmetric matrix. Is a skew symmetric matrix. Now, I take this A dash, 0, 1, minus 1. Here minus 1, 0, 1, 1, minus 1, 0. Okay. Now, I will change this as minus A dash. Minus A dash in the matrix, minus in the multiply. What do you got? 0, minus 1 is plus, minus 1, then this is minus 1, 0, this is plus 1, this is plus 1, minus 1, 0. Okay, now, what do you need to compare? 0, 1, minus 1, minus 1, 0, 1, 1, minus 1, 0. Therefore, A equals minus A dash, then A is a skew symmetric. Therefore, A is a skew symmetric. Next, to show that A plus A dash is a symmetric matrix. Show that A minus A dash is a skew symmetric matrix. For example, this is the matrix. Show that A plus A dash is a skew symmetric matrix. Show that A minus A dash is a skew symmetric matrix. Now, already the definition is A plus A dash is a matrix. That is the transpose matrix. A minus A dash is a minus A dash. Minus symmetric to skew symmetric. Okay. Next one of the very important, tumbane important to 3 marks ke hechu idanna kelo sadhyate irutade. One of the matrix ta kottu sum of its symmetric and skew symmetric matrix anta helta. Okay, adanna note maartene. Ondu 2 cross 2 do question avare complete question avare kodtare. 2 cross 2 do ondu matrix na answer maadna. Again, 3 cross 3 do one matrix na tomando no answer marna cable and tamadana discussion mark. Question here. Express the given matrix. Matrix as the sum of A symmetric and skew symmetric matrix. Express the given matrix as the
sum of the symmetric and skew symmetric matrix. Okay. One question. First question. 3, 5, 1, minus 1. Sum of the symmetric and skew symmetric matrix. ನೋಡಿ ಹೀಗೆ ಕೊಡ್ತಾ ಇದ್ದೀನಿ, 2x2 ತಗೊಂಡಿದ್ದೀನಿ, ಒಂದು 3x3ದು ಮಾಡಿ, ನಿಮಗೂ ಒಂದು ಕ್ವಶನ್ ಕೊಡ್ತೀನಿ, 2x2ದು ಒಂದು ಕೊಡ್ತೀನಿ, 3x3ದು ಒಂದು ಕೊಡ್ತೀನಿ, ನೀವು ಅದೇ ಟೈಪ್ನ ಆನ್ಸರ್ ಮಾಡ್ತೀರಂತೆ. ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವಶನ್, ಗಮನ ಇಟ್ಟು ಕೇಳ್ಕೊಬೇಕು. ನೋಡಿ ಗಮನ ಇಟ್ಟು ಕೇಳ್ಕೊಬೇಕು. ಇನ್ ಫಸ್ಟು ಏನು ಮಾಡೋಣ, ಲೆಟ್ ಎ ಈಕ್ವಲ್ಸ್ 3, 5, 1, -1 ಎ ಅಂತ ನೇಮ್ ಮಾಡಿದ್ದೀನಿ. ಅದಕ್ಕೆ ನೆಕ್ಸ್ಟ್ A dash 3, 5, 1, -1 A dash. ಓಕೆ, ಕೊಟ್ಟಿರೋ ಮ್ಯಾಟ್ರಿಕ್ಸ್ನ ಎ ಅಂತ ನೇಮ್ ಮಾಡಿ ಎ ಡ್ಯಾಶ್ ತಗೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ, ಈಗ ಎ ಪ್ಲಸ್ ಎ ಡ್ಯಾಶ್ ತಗೊಂಡು 3 + 3 = 6 5 + 1 = 6 1 + 5 = 6 -1 - -1 - -2 ಇದಾಗ್ತದೆ. ನೆಕ್ಸ್ಟ್ ಇದನ್ನ ಒಂದು ರೂಲ್, ಹಾಫ್ನಿಂದ ಮಲ್ಟಿಪ್ಲೈ ಮಾಡಬೇಕು. ಪ್ರೊಸೀಜರ್ ಯಾತಕ್ಕೆ ಮಲ್ಟಿಪ್ಲೈ ಮಾಡಬೇಕು, ಪ್ರೊಸೀಜರ್ ಅದು ಮಲ್ಟಿಪ್ಲೈ ಮಾಡಬೇಕು. ಹಾಫ್ ಇಂಟು ಎ ಪ್ಲಸ್ ಎ ಡ್ಯಾಶ್ ಅಂದರೆ ಇದನ್ನು ಹಾಫ್ ಇಂದ ಮಲ್ಟಿಪ್ಲೈ ಮಾಡಬೇಕು. ಔಟ್ ಸೈಡ್ ಹಾಫ್ ನಿಂದನೇ ಇದನ್ನು ಬರೆಯೋಣ. ಹಾಫ್ 6 - -2 ಹೀಗೆ ಇರಲಿ. ಮಲ್ಟಿಪ್ಲೈ ಮಾಡಿದ್ರೆ ಇದು 3 - 3 - 3 ಹಾಗೆ ಇರಲಿ, ಅದನ್ನೇ ಮಲ್ಟಿಪ್ಲೈ ಮಾಡಬೇಡ. ಸೊ ಈಗ ಇದು ನೋಡಿ, ಇದು ಇದನ್ನು ಪಿ ಅಂತ ನೇಮ್ ಮಾಡಿ. ನೋಡಿ ಈಗ ಇದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತೆ. ನೋಡಿ ಇದು ಎರಡು ಈಕ್ವಲ್ ಐತೆ ನೋಡಿ, ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗಿದೆ. ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ನ ಯಾವುದಾದ್ರೂ ಒಂದು ನಂಬರ್ನಿಂದ ಮಲ್ಟಿಪ್ಲೈ ಮಾಡಿದ್ರೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸೇ ಆಗಿತ್ತು. ಸೊ ಈಗ ಹಾಫ್ ಇಂದ ಡಿವೈಡ್ ಮಾಡಿ, 2 ಡಿವೈಡ್ ಮಾಡಿ, ಸಿಮೆಟ್ರಿಕ್ ಮ್ಯಾಟ್ರಿಕ್ಸೇ ಆಗಿರ್ತದೆ. ದೇರ್ಫೋರ್ ಪಿ ಈಸ್ ಎ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ಓಕೆನಾ, ಇದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಬಂತು. 2 ಇಂದ ಇದನ್ನು ಡಿವೈಡ್ ಮಾಡ್ಬೋದು ನೀವು. ಓಕೆ, ನೆಕ್ಸ್ಟ್ ಎ ಮೈನಸ್ ಎ ಡ್ಯಾಶ್ 3 - 3 = 0 5 - 1 = 4 1 - 5 - 4 -1 - -1 + 1 = 0 ಇದನ್ನು ಹಾಫ್ನಿಂದ ಹಾಫ್ ಇಂಟು 0, 4 - 4 = 0 ಓಕೆ. ಇದನ್ನು ಕ್ಯೂ ಅಂತ ತಗೊಳ್ಳೋಣ, ಇದನ್ನು ಕ್ಯೂ ಅಂತ ತಗೊಳ್ಳೋಣ. ನೋಡಿ ಈಗ ಇದು ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತೆ. ನೋಡಿ ಇದನ್ನು 2 ಇಂದ ಡಿವೈಡ್ ಮಾಡಿದ್ರು 0 - -2 - 0 ಬರುತ್ತೆ, ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತೆ. ದೇರ್ಫೋರ್ ಕ್ಯೂ ಈಸ್ ಎ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ಈಗ ನೋಡಿ, ಪಿ ಅಂತ ಅನ್ನೋದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಯಿತು, ಕ್ಯೂ ಅನ್ನೋದು ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಯಿತು. ಈಗ ಪಿ ಪ್ಲಸ್ ಕ್ಯೂ ಮಾಡಿ, ಪಿ ಪ್ಲಸ್ ಕ್ಯೂ ಈಕ್ವಲ್ಸ್ ಪಿ ಎನ್ ಬಂದೈತಲ್ಲೇ, ಹಾಫ್ ಇಂಟು 6 - -2 ಪ್ಲಸ್ ಹಾಫ್ ಇಂಟು 0, 4 - 4 - 0 ಓಕೆ. ಈಗ ಇಲ್ಲಿ ಏನು ಮಾಡೋಣ, ಎರಡು ಕಡೆ ಹಾಫ್ ಕಾಮನ್ ತೆಗೆಯೋಣ. ಹಾಫ್ ಕಾಮನ್ ತೆಗೆದು ಇದೆರಡು ಆ್ಯಡ್ ಮಾಡೋಣ. 6 + 0 - 6 + 4 - 10 6 - 4 - 6 - 4 ಏನೋ 2 -2 + 0 ಈಗ 2 ಇಂದ ಡಿವೈಡ್ ಮಾಡೋಣ. ಹಾಫ್ ಇಂದ ಡಿವೈಡ್ ಮಾಡಿದ್ರೆ 6 - 2 ಇಂದ ಡಿವೈಡ್ ಮಾಡಿದ್ರೆ 3 ಬಂತು, 10 - 2 ಇಂದ ಡಿವೈಡ್ ಮಾಡಿದ್ರೆ 5 ಬಂತು,
202 ಇಂದ ಡಿವೈಡ್ ಮಾಡಿದ್ರೆ 1 ಬಂತು 202 ಇಂದ ಡಿವೈಡ್ ಮಾಡಿದ್ರೆ ಮೈನಸ್ 1 ಬಂತು ನೋಡಿ ಈಗ ಎ ಮ್ಯಾಟ್ರಿಕ್ಸ್ ನೋಡಿ 3 5 1 ಮೈನಸ್ 1 ಬಂತು ನೋಡಿ ಇಲ್ಲಿ ಎ ಬರಬೇಕು ಅಂದ್ರೆ ಎ ಈಕ್ವಲ್ಸ್ ಹಾಫ್ ಇಂಟು ಎ ಪ್ಲಸ್ ಎ ಡ್ಯಾಶ್ ಪ್ಲಸ್ ಹಾಫ್ ಇಂಟು ಎ ಮೈನಸ್ ಎ ಡ್ಯಾಶ್ ಅಂದ್ರೆ ಇದು ಪಿ ಅಂತ ತಗೊಂಡ್ವಿ ಇದನ್ನ ಕ್ಯೂ ಅಂತ ತಗೊಂಡ್ವಿ ಸಾಕು ಇಷ್ಟೇ ಬರೆದ್ರೆ ಸಾಕು ನೀವು ಅಲ್ಲಿ ಒಂದು ಸಿಮೆಟ್ರಿಕ್ ಅಂತ ತೋರಿಸಿದ್ವಿ ಇನ್ನೊಂದನ್ನ ಸ್ಕ್ಯೂ ಸಿಮೆಟ್ರಿಕ್ ಅಂತ ತೋರಿಸಿದ್ವಿ ಸಿಮೆಟ್ರಿಕ್ ಮ್ಯಾಟ್ರಿಕ್ಸು ಮತ್ತೆ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಎರಡನ್ನೂ ಆ್ಯಡ್ ಮಾಡಿದಾಗ ಅವ್ರು ಏನು ಮ್ಯಾಟ್ರಿಕ್ಸ್ ಕೊಟ್ಟಿರ್ತಾರೋ ಅದೇ ಮ್ಯಾಟ್ರಿಕ್ಸ್ ಬರಬೇಕು ಹಾಗಾಗಿ ಸೊ ದ ಗಿವನ್ ಮ್ಯಾಟ್ರಿಕ್ಸ್ ಎಕ್ಸ್ ಪ್ಲಸ್ ಇನ್ ದ ಫಾರ್ಮ್ ಆಫ್ ಸಮ್ ಆಫ್ ದ ಸಿಮೆಟ್ರಿಕ್ ಅಂಡ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಓಕೆ ಹಾಗೆ ದಿಸ್ ಇಸ್ ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವಶನ್ ಬಟ್ ಈ ಕ್ವಶನ್ ಕೇಳಿದಾಗ ನಿಮಗೆ ಬಹುಪಾಲು ನಿಮಗೆ 2x2 ಕ್ವಶನ್ ಕೊಡೋದು ಡೌಟ್ ನಿಮಗೆ 3x3ದೇ ಹೆಚ್ಚು ಕೊಡೋದು ಒಂದು ಕ್ವಶನ್ನು 3x3ದು ಆನ್ಸರ್ ಮಾಡೋಣ ಆಮೇಲೆ ನಾನು ನಿಮಗೆ ಈ ಮೆಥಡ್ನಲ್ಲಿ 2x2ದೊಂದು 3x3ದೊಂದು ಬೋರ್ಡ್ ಮೇಲೆ ನಾನು ಬರೀತೀನಿ ಅದನ್ನು ಬರ್ಕೊಂಡು ನೀವು ಆನ್ಸರ್ ಮಾಡಿ ನಿಮಗೆ ಗೊತ್ತಾಗುತ್ತಲ್ಲ ಈಗ ನೋಡಿ ನಮಗೆ ಆನ್ಸರ್ ಏನು ಬರಬೇಕು ಅಂತ ಚೆಕ್ ಮಾಡಲೇಬೇಕಾಗಿಲ್ಲ ನಾವು ಫೈನಲ್ ಆಗಿ ಬರೋ ಆನ್ಸರು ಕ್ವಶನೇ ಆಗಿರ್ತದೆ ಶೋ ದಟ್ ಅಂತ ಹೇಳಿದಾಗ ಅಲ್ಲಿ ನಿಮಗೆ ಆನ್ಸರ್ ಏನು ಬರಬೇಕು ಅಂತ ಅಲ್ಲಿ ವೆರಿಫೈ ಮಾಡುವಾಗ ಎಲ್ ಎಚ್ ಎಸ್ ಆರ್ ಎಚ್ ಎಸ್ ಈಕ್ವಲ್ ಆಗಬೇಕು ಇನ್ನೊಂದು ಕಡೆ ಏನೋ ಒಂದು ಕಡೆ ಶೋ ದಟ್ ಝೀರೋ ಝೀರೋ ಮ್ಯಾಟ್ರಿಕ್ಸ್ ಬರಬೇಕಲ್ಲಿ ಹಾಗಾಗಿ ಆನ್ಸರ್ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನು ಬರಬೇಕು ಅಂತ ಗೊತ್ತಿರಬೇಕು 3x3ದೊಂದು ಕ್ವಶನ್ ಆನ್ಸರ್ ಮಾಡೋಣ 2x2ದೊಂದು 3x3ದೊಂದು ನಿಮಗೆ ಎರಡು ಕ್ವಶನ್ ಕೊಡ್ತೀನಿ ಆನ್ಸರ್ ಮಾಡೋದಕ್ಕೆ ಒನ್ ಮೈನಸ್ ಒನ್ ಮೈನಸ್ ಟು 3+3 6 ಪ್ಲಸ್ ಎ ಡ್ಯಾಶ್ ನಾನು ಆಗಲೇ ಹೇಳಿದ್ದೀನಿ ನಿಮಗೆ ಇದನ್ನು ಹಾಫ್ ಇಂಟು ಎ ಪ್ಲಸ್ ಎ ಡ್ಯಾಶ್ ಅಂತ ಮಾಡ್ಕೋಬೇಕು ಅಂತ ಹೇಳ್ತೀನಿ ಈಕ್ವಲ್ಸ್ ಜಸ್ಟ್ ಹಾಫ್ ಅಂತ ಬರ್ಕೊಳ್ಳಿ ಡಿವೈಡ್ ಮಾಡೋಣ ಕೆಲವು ಸಲ ಕೆಲವು ಟೈಮಲ್ಲಿ 3/2 ಅಂತ ಆದರೆ ಡಿವೈಡ್ ಆಗಲ್ಲ ಹಾಗೆ ಇರಲಿ ಇವಾಗ -4 -4 -4 6 -2 4 -2 ನೋಡಿ ಇದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗೈತೆ ನೋಡಿ ಜಸ್ಟ್ ನಿಮ್ಮ ಅಬ್ಸರ್ವೇಷನ್ ಏನಿದೆ ಅಂದರೆ ಫಸ್ಟ್ ರೋ ನೋಡಿ ಫಸ್ಟ್ ಕಾಲಮ್ ನೋಡಿ ಸೇಮ್ ಐತೆ ನೋಡಿ ಸೆಕೆಂಡ್ ರೋ ನೋಡಿ ಸೆಕೆಂಡ್ ಕಾಲಮ್ ನೋಡಿ ಥರ್ಡ್ ರೋ ನೋಡಿ ಥರ್ಡ್ ಕಾಲಮ್ ನೋಡಿ ಈಗ ನೋಡಿ ಥರ್ಡ್ ರೋ 4 -2 6 ಇದೆಯಾ ಥರ್ಡ್ ಕಾಲಮ್ ನೋಡಿ 4 -2 6 ಇದೆ ನೋಡಿ ಸೊ ಇದನ್ನು ಪಿ ಅಂತ ನೇಮ್ ಕೊಟ್ಬಿಟ್ರೆ ಅಥವಾ ಡೈರೆಕ್ಟಾಗಿ ಈಕ್ವಲ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ಬರೆದ್ರು ಆಯಿತು ದೇರ್ಫೋರ್ ಪಿ ಈಸ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಓಕೆ ನೆಕ್ಸ್ಟ್ ಎ ಮೈನಸ್ ಎ ಡ್ಯಾಶ್ ತಗೊಂಡು ಎ ಮೈನಸ್ ಎ ಡ್ಯಾಶ್ ಎ ಮೈನಸ್ ಎ ಡ್ಯಾಶ್ ಡೈರೆಕ್ಟಾಗಿ ತಗೋತೀನಿ 6 -6 0 -2 +2 -2 +2 0 2 -2 0 ನೆಕ್ಸ್ಟ್ -2 +2 0 3 -3 0 -1 -1 -1 +1 0 2 -2 0 -1 +1 ಆಗುತ್ತೆ -1 +1 0 3 -3 0 ನೋಡಿ ಸೊ ಈಗ ಹಾಫ್ ಇಂಟು ಎ ಮೈನಸ್ ಎ ಡ್ಯಾಶ್ ಹಾಫ್ ಇಂಟು 0 0 0 0 0 0 0 0 0 ಈಗ ನೋಡಿ ಇದನ್ನು ಕ್ಯೂ ಅಂತ ಕರೆಯೋಣ ಈಗ ನಾವು ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ನಲ್ಲಿ ಏನು ನಾವು ಕಂಡೀಷನ್ಸ್ ಇದೆಯೋ ಆ ಕಂಡೀಷನ್ ಇಲ್ಲಿ ಅಪ್ಲೈ ಆಗುತ್ತೆ 0 0 ಆಪೋಸಿಟ್ ಅಂತ ತಗೋಬೋದು ಇಲ್ಲಿ ಇದನ್ನು ನಾವು ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ತಗೋಬೋದು ಬಟ್ ಒಂದು ಇಲ್ಲೇನೋ ಬೈ ಏನೋ ಬೈ ಮೆಥಡ್ ನಮಗೇನೋ ಇಲ್ಲಿ ನಮಗೆ 0 ಮ್ಯಾಟ್ರಿಕ್ಸ್ ಬಂದ್ಬಿಟ್ಟಿದ್ದಿಲ್ಲ ಬಟ್ ಎಲ್ಲ ಕ್ವಶನ್ನಲ್ಲೂ 3x3ನಲ್ಲಿ 0 ಬರಬೇಕು ಅಂತಿಲ್ಲ ಓಕೆ ನಾ ಥೆರ್ಫೋರ್ 2 ಈಸ್ ಎ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಓಕೆ ನಾವ್ ಐ ಟೇಕ್ ದಿಸ್ ಪಿ ಪ್ಲಸ್ ಕ್ಯೂ ತಗೊಂಡು ಪಿ ಪ್ಲಸ್ ಕ್ಯೂ ಹಾಫ್ ಇಂಟು ಹಾಫ್ ಇಂಟು ಪಿ ಏನು ಬಂದೈತಲ್ಲಿ ಹಾಫ್ 12 -4
4 minus 4 6 minus 2 4 minus 2 6 plus half. This skew symmetric matrix 0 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 half common thing. Add 12 plus 0 12 minus 4 plus 0 minus 4 4 plus 0 4 minus 4 plus 0 minus 4 6 plus 0 6 minus 2 plus 0 minus 2 4 plus 0 4 minus 2 plus 0 minus 2 6 plus 0 6 ಈಗ 2 ಇಂದ ಇದನ್ನ ಡಿವೈಡ್ ಮಾಡೋಣ ಇದು 6 ಬಂತು ಮೈನಸ್ 2 ಬಂತು ಇದು ಪ್ಲಸ್ 2 ಬಂತು ಇದು ಮೈನಸ್ 2 ಬಂತು ಇದು 3 ಬಂತು ನೆಕ್ಸ್ಟ್ ಮೈನಸ್ 1 ಬಂತು 2 ಬಂತು ಮೈನಸ್ 1 ಬಂತು ನೋಡಿ ಈಗ ಇಲ್ಲಿ ಫಸ್ಟ್ 6 ಮೈನಸ್ 2 2 ಫಸ್ಟ್ ರೋ ಇದೆಯಾ ಮೈನಸ್ 2 3 ಮೈನಸ್ 1 ಇದೆಯಾ 2 ಮೈನಸ್ 1 3 2 ಮೈನಸ್ 1 3 ಇದೆ ದೇರ್ಫೋರ್ ಇಟ್ ಈಸ್ ಈಕ್ವಲ್ ಟು ಎ ಇಲ್ಲಿ ಡೈರೆಕ್ಟ್ ಆಗಿ ಎ ಈಕ್ವಲ್ ಪಿ ಪ್ಲಸ್ ಕ್ಯೂ ಅಂತ ಹೇಳಿದ್ರೆ ನಾವು ಪಿನ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ತಗೊಂಡಿದ್ದೇವೆ ಕ್ಯೂನ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ತಗೊಂಡಿದ್ದೇವೆ ಹಾಗೇನೆ ಅವು ಏನು ಮ್ಯಾಟ್ರಿಕ್ಸ್ನ ಕೊಟ್ಟಿದ್ದಾರೋ ಆ ಮ್ಯಾಟ್ರಿಕ್ಸ್ ಸಮ್ ಆಫ್ ದ ಸಿಮೆಟ್ರಿಕ್ ಅಂಡ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ನಾವಲ್ಲಿ ತೋರಿಸಿದ್ದೇವೆ. ದಿಸ್ ಇಸ್ ದ ಒನ್ ಮೋರ್ ಇಂಪಾರ್ಟೆಂಟ್ ಕ್ವಶನ್, ನಿಮಗೆ 3 ಮಾರ್ಕ್ಸ್ಗೆ ಕೇಳೋ ಚಾನ್ಸಸ್ ಹೆಚ್ಚಿದೆ ಈ ಕ್ವಶನ್, ತುಂಬಾನೇ ಇಂಪಾರ್ಟೆಂಟ್ ಕ್ವಶನ್, ತುಂಬ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸಿಮೆಟ್ರಿಕ್ ಮತ್ತು ಸ್ಕ್ಯೂ ಸಿಮೆಟ್ರಿಕ್ ಮತ್ತು ಟ್ರಾನ್ಸ್ಪೋಸ್ ಮ್ಯಾಟ್ರಿಕ್ಸ್ ಇದಿಷ್ಟನ್ನು ಯೂಸ್ ಮಾಡಿ ನಾವು ಕ್ವಶನ್ ಆನ್ಸರ್ ಮಾಡುವಂಥದ್ದು. ಎರಡು ಕ್ವಶನ್ ಇಲ್ಲಿ ಬಂದಿದೆ, ಒಂದು ಕ್ವಶನ್ 1 5 ಮೈನಸ್ 1 4 ಒಂದು ಕ್ವಶನ್, ಥರ್ಡ್ ಕ್ವಶನ್ ಫೋರ್ತ್ ಕ್ವಶನ್ 3 3 ಮೈನಸ್ 1 ಮೈನಸ್ 2 ಮೈನಸ್ 2 1 ಮೈನಸ್ 4 ಮೈನಸ್ 5 ಇಸ್ ಒನ್ ಮೋರ್. ಓಕೆ, ಸೊ ಈ ಕ್ವಶನ್ ಆನ್ಸರ್ ಮಾಡಿ, ನಿಮಗೆ ಈಸಿಯಾಗಲಿ ಆನ್ಸರ್ ಮಾಡು. ಓಕೆ, ಎಕ್ಸ್ ಅಂಡ್ ವೈ, ಎಕ್ಸ್ ಅಂಡ್ ವೈ, ಇಫ್ ಇಫ್ ಎಕ್ಸ್ ಪ್ಲಸ್ ವೈ, ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ 7 0 2 5 2 5 ಆ್ಯಂಡ್ ಎಕ್ಸ್ ಮೈನಸ್ ವೈ, ಎಕ್ಸ್ ಮೈನಸ್ ವೈ ಈಕ್ವಲ್ಸ್ 3 0 0 3 0 0 ಫೈಂಡ್ ಎಕ್ಸ್ ಅಂಡ್ ವೈ. ನಾವು ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಅಂದರೆ ಎಕ್ಸ್ ಮ್ಯಾಟ್ರಿಕ್ಸು ಮತ್ತು ವೈ ಮ್ಯಾಟ್ರಿಕ್ಸ್ ಕಂಡುಹಿಡಿಬೇಕು. ಓಕೆ, ಎಕ್ಸ್ ಪ್ಲಸ್ ವೈ, ಎಕ್ಸ್ ಮೈನಸ್ ವೈ. ನೋಡಿ ಇಲ್ಲಿ ನಾ ಏನು ಮಾಡ್ತೇನೆ, ಎಕ್ಸ್ ಪ್ಲಸ್ ವೈ ಪ್ಲಸ್ ಎಕ್ಸ್ ಮೈನಸ್ ವೈ ಪಾರ್ ಅಂದರೆ ಇದೆರಡು ಆ್ಯಡ್ ಮಾಡ್ತೇನೆ. ಆ್ಯಡ್ ಮಾಡಿದಾಗ 7 ಪ್ಲಸ್ 3 ಏನು ಬರುತ್ತೆ, 10 ಬಂತು. 0 2 ಪ್ಲಸ್ 0 2 ಬಂತು. 5 ಪ್ಲಸ್ 3 8 ಬಂತು. ಓಕೆ, ಈಗ ಇದೆರಡು ಆ್ಯಡ್ ಮಾಡಿದಾಗ ಎಕ್ಸ್ ಪ್ಲಸ್ ಎಕ್ಸ್ 2 ಎಕ್ಸ್ ಆಯಿತು, ಪ್ಲಸ್ ವೈ ಮೈನಸ್ ವೈ 0 ಆಯಿತು. ಅಲ್ಲಿಗೆ 10 0 2 8 ಬಂತು. ಓಕೆ, ಈಗ ಎಕ್ಸ್ ಬೇಕು ಅಂತ ಅಂದರೆ 2 ಇಂದ ಡಿವೈಡ್ ಮಾಡ್ತೀವಿ ನೋಡಿ, ಇನ್ನು ಎಕ್ಸ್ ಈಕ್ವಲ್ಸ್ 1 ಬೈ 2 ಇಂಟು ಇಲ್ಲಿ ಬರುತ್ತೆ. 2 ಇಂದ ಡಿವೈಡ್ ಮಾಡಿದ್ವಿ, 2 ಇಂದ ಡಿವೈಡ್ ಮಾಡಿದ್ರೆ ಇದು 5 ಬಂತು, 0 ಬಂತು, ಇದು 1 ಬಂತು, ಇದು 4 ಬಂತು. ದಿಸ್ ಇಸ್ ಎಕ್ಸ್ ಮ್ಯಾಟ್ರಿಕ್ಸ್. ಓಕೆ, ಈಗ ಎಕ್ಸ್ ಮ್ಯಾಟ್ರಿಕ್ಸ್ ಯೂಸ್ ಮಾಡಿ ವೈ ಮ್ಯಾಟ್ರಿಕ್ಸ್ ಕಂಡಿದ್ವಿ. ನೋಡಿ ಯಾವುದಾದ್ರು ಒಂದು ಮ್ಯಾಟ್ರಿಕ್ಸ್ ನಂಬರ್ ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ 7 0 2 5. ಓಕೆನಾ, ವೈ ಮ್ಯಾಟ್ರಿಕ್ಸ್ ಬೇಕು, ಎಕ್ಸ್ ನಾ ಕಡೆ ತಗೋಣ 7 0 2 5 ಮೈನಸ್ ಎಕ್ಸ್ ಆ ಕಡೆ ಬರುತ್ತೆ, ಎಕ್ಸ್ನ ಮ್ಯಾಟ್ರಿಕ್ಸ್ ಬಂದಾಗಿದೆ 5 0 1 4. ನಾವು ಹಿಯರ್ 7 ಮೈನಸ್ 5 ಇಸ್ 2, 0 ಮೈನಸ್ 0 0, 2 ಮೈನಸ್ 1 ಇಸ್ 1, 5 ಮೈನಸ್ 4 ಇಸ್ 1. ನೋಡಿ ದಿಸ್ ಇಸ್ ವೈ ಮ್ಯಾಟ್ರಿಕ್ಸ್, ವೈ ಮ್ಯಾಟ್ 2 0 1 0. ನೋಡಿ ಈಗ ಎಕ್ಸ್ ಮ್ಯಾಟ್ರಿಕ್ಸ್ ವೈ ಮ್ಯಾಟ್ರಿಕ್ಸ್ ಎರಡು ಆ್ಯಡ್ ಮಾಡಿದ್ರೆ ನೋಡಿ 5 ಪ್ಲಸ್ 2 7 ಬರುತ್ತೆ ನೋಡಿ,
0 plus 0, 0. 1 plus 1, 2 barathe node. 4 plus 1, 5. Minus node then, x minus 5. As usual, sigthe. So, x plus y, x minus y. Idan bhi. Hechu nimge, umba simple agirodrinda, idu nimge CET galli help agutte. Matte, one mark question alli nimge, ee taradella kelabahudu. 3 mark question nu kodabahudu. Athwa, one mark question alli, innondashtu question galanna navu answer madabahudu. Hige enadanna nodana navu. CET question alli, CET nallella nimge ಒಂದು ಟೈಮ್ ಕ್ವಶನ್ ಏನನ್ನು ಕೇಳಿದ್ರೆ ಹೇಗೆ ಕೇಳ್ಬೋದು ಅನ್ನೋದು ನೋಡೋಣ. ಸಾಲ್ವ್ ಅಂದ್ರೆ ಎಕ್ಸ್ ವೈ ಝೆಡ್, ಎಕ್ಸ್ ವೈ ಝೆಡ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು. ಇಫ್ ಇಫ್ 2 ಇಂಟು ಎಕ್ಸ್ ಝೆಡ್ y t t plus 3 into 1 minus 1 0 2 equals 3 into 3 5 4 6 ಏನ ಆನ್ಸರ್ ಅಂದ್ರೆ ಇಲ್ಲಿ ಸಾಲ್ವ್ ಅಂತ ಹೇಳ್ತೀನಿ. ಎಕ್ಸ್ ವ್ಯಾಲ್ಯೂ, ವೈ ವ್ಯಾಲ್ಯೂ, ಝೆಡ್ ವ್ಯಾಲ್ಯೂ, ಟಿ ವ್ಯಾಲ್ಯೂನ ಫೈಂಡ್ ಔಟ್ ಮಾಡೋಣ. ಈಗ ಫಸ್ಟು ನಾವೇನು ಮಾಡೋಣ, ಮಲ್ಟಿಪ್ಲೈ ಮಾಡ್ಕೊಂಬಿಡ್ತೀವಿ ನೋಡಿ. 2 ಇಂಟು ಎಕ್ಸ್ 2 ಎಕ್ಸ್, 2 ಇಂಟು ಝೆಡ್ 2 ಝೆಡ್, 2 ಇಂಟು ವೈ 2 ವೈ, 2 ಇಂಟು ಟಿ ಪ್ಲಸ್ 3 ಒನ್ ಝ 3 ಮೈನಸ್ 3 0 3 2 ಝ 6 3 ಝೈ ಮಲ್ಟಿಪ್ಲೈ ಈಕ್ವಲ್ಸ್ 3 3 ಝ 9 3 5 ಝ 15 3 4 ಝ 12 3 6 ಝ 18 ಈಗ ಇದನ್ನು ಆ್ಯಡ್ ಮಾಡಿ 2 ಎಕ್ಸ್ ಪ್ಲಸ್ 3 2 ಎಕ್ಸ್ ಪ್ಲಸ್ 3 ಬಂತು ಇದು 2 ಝೆಡ್ ಮೈನಸ್ 3 ಬಂತು ನೆಕ್ಸ್ಟ್ ಇದು 2 ವೈ ಪ್ಲಸ್ 0 ನೆಕ್ಸ್ಟು 2 ಟಿ ಪ್ಲಸ್ 6 ಇಟ್ ಈಸ್ ಈಕ್ವಲ್ ಟು 9, 15, 12, 18. Now, ಈಗ ಫಸ್ಟ್ ಅಕಾರ್ಡಿಂಗ್ ಟು ಈಕ್ವಾಲಿಟಿ ಆಫ್ ಮ್ಯಾಟ್ರಿಸಸ್ ಫಸ್ಟ್ ನಾನು ಫಸ್ಟ್ ಕ್ಲಾಸಲ್ಲಿ ಹೇಳಿದ್ದೇನೆ ನಿಮಗೆ. ಅಕಾರ್ಡಿಂಗ್ ಟು ಈಕ್ವಾಲಿಟಿ, ಈಕ್ವಾಲಿಟಿ ಆಫ್ ಮ್ಯಾಟ್ರಿಸಸ್ ಅಂದರೆ ಸೇಮ್ ಆರ್ಡರ್ ಮತ್ತು ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ ಈಕ್ವಲ್ ಅಂತ ನೋಡಿ. ಫಸ್ಟ್ ಎಲಿಮೆಂಟ್, ಫಸ್ಟ್ ಎಲಿಮೆಂಟ್ ಈಕ್ವಲ್, ಸೆಕೆಂಡ್ ಎಲಿಮೆಂಟ್ ಸೆಕೆಂಡ್, ಹೀಗೆ. ಈಗ 2x ಪ್ಲಸ್ 3 ಈಕ್ವಲ್ಸ್ 9. 3 ಆ ಕಡೆ ತೊಗೊಳ್ಳೋಣ. 2x equals 9 minus 3, 2x equals 6, x equals 3, x equals 3. Okay, next it's all right. 2y plus 0 on the 2y, again on the 12. So y equals 12 and 2 in the divide by the 6. Next, 2z minus 3 equals 15, minus 3 again on the 15 plus 3, 2z equals 15 plus 3, 18 aayta, z equals 18 at 2 in the divide madre 9 aayta. Next, final aage, 2t plus 6, 2t plus 6 equals 18, 6 aakade thamutra, 2t equals 18 minus 6, 2t equals 12, t equals 12 ನ 2 ಇಂದ ಡಿವೈಡ್ ಮಾಡಿದ್ರೆ 6 ನೋಡಿ. ಹೀಗೆ ನೋಡಿ, ಇಲ್ಲಿ ನಮಗೆ ಸಮ್ ಆಫ್ ದ ಮ್ಯಾಟ್ರಿಕ್ಸ್ ಬಂತು, ಈಕ್ವಾಲಿಟಿ ಆಫ್ ಮ್ಯಾಟ್ರಿಸಸ್ ಬಂತು, ಆಮೇಲೆ ಸಾಲ್ವ್ ಮಾಡುವಾಗ ಅಕಾರ್ಡಿಂಗ್ ಟು ದ ಈಕ್ವಾಲಿಟಿ ಆಫ್ ಮ್ಯಾಟ್ರಿಸಸ್ ಕರೆಸ್ಪಾಂಡಿಂಗ್ ಎಲಿಮೆಂಟ್ಸ್ನ ಈಕ್ವಲ್ ಅಂತ ಬರ್ಕೊಂಡು ಅದನ್ನು ನಾವು ವ್ಯಾಲ್ಯೂಸ್ ತಗೋತೀವಿ. 3 ಮಾರ್ಕ್ಸ್ ಕೇಳ್ಬೋದು ಇದನ್ನು. ಒನ್ ಮಾರ್ಕ್ಗೆ ಯಾವುದಾದ್ರು ಒಂದು ವ್ಯಾಲ್ಯೂ ಕೊಟ್ಟು ಕ್ವಶನ್ ಕೊಡ್ಬೋದು, 3 ಮಾರ್ಕ್ಸ್ ಕೊಡ್ಬೋದು ಕ್ವಶನ್ನು. ಟೋಟಲಿ ಇಲ್ಲಿ ನಮಗೆ ಒಂದು ಪ್ರಾಪರ್ಟೀಸು ಮತ್ತು ಟೈಪ್ಸು ಮತ್ತು ಸಮ ನೆಕ್ಸ್ಟ್ ಆಪರೇಷನ್ ಅದಷ್ಟು ನಮಗಿಲ್ಲಿ ಮ್ಯಾಟ್ರಿಸಸ್ನಲ್ಲಿ ಯೂಸ್ ಆಗುತ್ತೆ. ಇವನ್ ಸಿ ಇ ಟಿಗೂ ಕೂಡ ಹೆಲ್ಪ್ ಆಗುತ್ತೆ.
ಓಕೆ ಸ್ಟೂಡೆಂಟ್ಸ್, ಫೈನಲಿ ನೋಡಿ ನಾನು ಇದುವರೆಗೆ ನಿಮ್ಗೆ ಏನೇನು ಹೇಳಿದ್ದೀನಿ, ಜಸ್ಟ್ ಮ್ಯಾಟ್ರಿಕ್ಸ್ ಅದನ್ನು ಡಿಫೈನ್ ಮಾಡಿದ್ದೀನಿ, ಮ್ಯಾಟ್ರಿಕ್ಸ್ನಲ್ಲಿ ಆರ್ಡರ್ನ ಫೈಂಡ್ ಔಟ್ ಮಾಡೋದು ಹೇಗೆ, ಮತ್ತು ಮ್ಯಾಟ್ರಿಕ್ಸ್ನಲ್ಲಿ ಎಲಿಮೆಂಟ್ಸ್ನ ಫೈಂಡ್ ಔಟ್ ಮಾಡೋದು ಹೇಗೆ, ಆಮೇಲೆ ಜೊತೆಗೆ ಮ್ಯಾಟ್ರಿಕ್ಸ್ನಲ್ಲಿ ಟೈಪ್ಸ್ ಆಫ್ ದ ಮ್ಯಾಟ್ರಿಸಸ್, ಟೈಪ್ಸ್ ಆಫ್ ದ ಮ್ಯಾಟ್ರಿಸಸ್ ಆದ ಮೇಲೆ ನೆಕ್ಸ್ಟು ಆಪರೇಷನ್ಸ್. ಆಪರೇಷನ್ಸಲ್ಲಿ ಮೇಯ್ನು ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ನು. ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ ಆದಮೇಲೆ ಮಲ್ಟಿಪ್ಲಿಕೇಷನ್ನು, ತುಂಬ ಇಂಪಾರ್ಟೆಂಟು ಮಲ್ಟಿಪ್ಲಿಕೇಷನ್ನು. ಮಲ್ಟಿಪ್ಲಿಕೇಷನ್ ಮಾಡಬೇಕಾದ್ರೆ ಕಂಡೀಷನ್ ಹೇಗಿರ್ತದೆ, ಕಂಡೀಷನ್ನು ರೋ ತಗೊಂಡು ಕಾಲಮ್ಗಳನ್ನ ಕಾಲಮ್ ಜೊತೆಯಲ್ಲಿ ಮಲ್ಟಿಪ್ಲೈ ಮಾಡುವಾಗ ಏನು, ಸ್ಪೆಷಲಿ ಮಲ್ಟಿಪ್ಲಿಕೇಷನ್ಗೆ ಬಂದಾಗ ಏನೇನೆಲ್ಲ ನಾವಲ್ಲಿ ಯೂಸ್ ಮಾಡಿದ್ದೀವಿ, ಕಂಡೀಷನ್ಸ್ ಏನೇನು ಯೂಸ್ ಮಾಡ್ಕೊಂಡು ಕ್ವಶನ್ ಆನ್ಸರ್ ಮಾಡಿದ್ದೀವಿ ಅಂತ ಅನ್ನೋದು. ನೆಕ್ಸ್ಟ್ ಅದಾದಮೇಲೆ ಟ್ರಾನ್ಸ್ಪೋಸ್ ಆಫ್ ದ ಮ್ಯಾಟ್ರಿಕ್ಸ್. ಟ್ರಾನ್ಸ್ಪೋಸ್ ಆಫ್ ದ ಮ್ಯಾಟ್ರಿಕ್ಸ್ ಎ ಅಂತ ಅಂದರೆ ಎ ಡ್ಯಾಶ್ ಅಂತ ಹೇಳ್ತೀವಿ, ಬಿ ಡ್ಯಾಶ್ ಅಂತ ಹೇಳ್ತೀವಿ. ನೆಕ್ಸ್ಟು ಅದಾದ ನಂತರ ಅದಕ್ಕೆ ರಿಲೇಟೆಡ್ ಆಗಿ ಸಿಮೆಟ್ರಿಕು ಮತ್ತು ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ನಲ್ಲಿ ಕ್ವಶನ್ಸು. ನೆಕ್ಸ್ಟು ಸಮ್ ಆಫ್ ದ ಸಿಮೆಟ್ರಿಕ್ ಆ್ಯಂಡ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ನೆಕ್ಸ್ಟು ಸಾಲ್ವ್. ಇಷ್ಟನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ನೀವು ಏನೇ ಡೌಟ್ ಇದ್ರೂ ಅದನ್ನು ಮಾರ್ಕ್ ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ಗೆ ಏನೇನು ಡೌಟ್ಸ್ ಬರುತ್ತೆ ಅಥವಾ ಇದಕ್ಕೆ ರಿಲೇಟೆಡ್ ಆಗಿ ಇನ್ನೂ ಏನೇನು ಬೇರೆ ಬೇರೆದೆಲ್ಲ ಬರುತ್ತೆ ಅಂತ ಅನ್ನೋದನ್ನೆಲ್ಲ ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ ಸ್ಟೂಡೆಂಟ್ಸ್, ಆಲ್ ದ ಬೆಸ್ಟ್, ಚೆನ್ನಾಗಿ ವರ್ಕ್ ಮಾಡಿ, ಏನೂ ಕಷ್ಟ ಇಲ್ಲ. ಸೆಕೆಂಡ್ ಪಿ ಯು ಮ್ಯಾಥಮೆಟಿಕ್ಸ್ ನಾನು ಪುನಃ ರಿಪೀಟ್ ಮಾಡ್ತೀನಿ, ಸೆಕೆಂಡ್ ಪಿ ಯು ಮ್ಯಾಥಮೆಟಿಕ್ಸ್ನಲ್ಲಿ ತುಂಬ ಈಸಿಯಾಗಿ ನೀವು 100 out of 100 out ತಗೊಳ್ಳೋ ಚಾನ್ಸಸ್ ಇರ್ತದೆ. ಮೇಕ್ ಯೂಸ್ ಆಫ್ ಇಟ್. ಅಲ್ಲಿ ಏನು ಅಂತಾದರೂ ಒಂದು ಅಪರ್ಚುನಿಟಿ ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಳ್ಳೋ ಕಡೆ ನೀವು ಗಮನ ಹರಿಸಿ. ಒಂದು ಅಪರ್ಚುನಿಟಿ ನೀವು ಲೈಫ್ ಲಾಂಗ್ ನಿಮ್ಮ ಎಂಟೈರ್ ನಿಮ್ಮ ಫ್ಯಾಮಿಲಿ ಒಂದು ಸೆಕೆಂಡ್ ಪಿ ಯುನಲ್ಲಿ ಔಟ್ ಆಫ್ ಮ್ಯಾಥಮೆಟಿಕ್ಸ್ನಲ್ಲಿ ತೊಗೊಂಡ್ರಿ ಅಂತ ಅಂದರೆ ರಿಯಲಿ ಯುವರ್ ಬ್ರಿಲಿಯಂಟ್ ಅಂತಾನೆ. ನೀವು ನಿಮ್ಮ ಫ್ಯಾಮಿಲಿನಲ್ಲೆಲ್ಲ ಕಂಪ್ಲೀಟು ನಿಮ್ಮ ಫ್ಯಾಮಿಲಿನಲ್ಲೆಲ್ಲ ನಿಮ್ಮನ್ನು ನೋಡೋ ರೀತಿಯೇ ಬೇರೆ ಆಗುತ್ತೆ. ಹಾಗಾಗಿ ಪ್ರತಿನಿತ್ಯ ವರ್ಕ್ ಮಾಡ್ತಾ ಹೋಗಿ, ಏನೂ ಕಷ್ಟ ಇಲ್ಲ, ಆರಾಮಾಗಿ ವರ್ಕ್ ಮಾಡ್ಬೋದು, ಆರಾಮಾಗಿ ಸ್ಕೋರ್ ಮಾಡ್ಬೋದು, ನಿಮ್ಮ ಲೈಫ್ನ ನೀವು ಕಟ್ಕೋಬೋದು. ಖಂಡಿತ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೇದಾಗುತ್ತೆ. ಪ್ರತಿ ಕ್ಲಾಸ್ನಲ್ಲಿ ಹೀಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಳ್ಳೇದು. ಥ್ಯಾಂಕ್ ಯು.